ಹಾಯ್, ನಿಮ್ಮೆಲ್ರಿಗೂ ನನ್ನ ನಮಸ್ಕಾರ. ನಾನು ಡಾಕ್ಟರ್ ಫರ್ಹಾನ ಬೇಗಂ, ಎ ಸೀನಿಯರ್ ಗೈನಕಾಲಜಿಸ್ಟ್, ಫರ್ಹಾ ನರ್ಸಿಂಗ್ ಹೋಮ್, ತುಮಕೂರು. ಇವತ್ತಿನ ವಿಷಯ ವ್ಯಾಕ್ಸಿನ್ ಬಗ್ಗೆ, ಅಂದರೆ ಕೋವಿಡ್ ಲಸಿಕೆ ಬಗ್ಗೆ ಎರಡು ಮಾತನ್ನು ನಿಮ್ಮ ಹತ್ರ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ತುಂಬ ಜನ ನನ್ನ ಪೇಷಂಟ್ ಬರ್ತಾರೆ, ಹಾಕಿಸ್ಕೋಬೇಕು ಬೇಡ ಅನ್ನೋ ಡೈಲಮಾದಲ್ಲಿದ್ದಾರೆ. ನಿಮ್ಮೆಲ್ರಿಗೂ ಇದ್ರ ಬಗ್ಗೆ ಗಮನ ಏನಕ್ಕೆ ಕೊಡ್ತಾ ಇದ್ದೀನಿ ಅಂದರೆ ಇದೇ ಒಂದು ಕಾರಣದಿಂದ. ಇವತ್ತು ಎರಡು ವ್ಯಾಕ್ಸಿನ್ ಬಗ್ಗೆ ಡಿಸ್ಕಷನ್ ಮಾಡ್ತೀನಿ. ಒಂದು ಕೋವಿಶೀಲ್ಡ್, ಒಂದು ಕೋವ್ಯಾಕ್ಸಿನ್ ಅಂತ ಎರಡು ಕೋವಿಡ್ ಲಸಿಕೆಗಳಿದೆ. ಕೋವಿಶೀಲ್ಡ್ ಫಸ್ಟ್ ಡೋಸ್ ತಗೊಂಡಿದ್ಮೇಲೆ ಇವಾಗ ನ್ಯೂ ಗೌರ್ಮೆಂಟ್ ಆರ್ಡರ್ಸ್ ಥರ ರೂಲ್ಸ್ ಏನಿದೆ ಅಂದರೆ 12 weeks to 16 weeks ಸೆಕೆಂಡ್ ಡೋಸ್ ತಗೋಬೇಕು ಅಂತ. ಕೋವ್ಯಾಕ್ಸಿನ್ನಲ್ಲಿ 28 ದಿನಕ್ಕೆ ಸೆಕೆಂಡ್ ಡೋಸ್ ತಗೋಬಹುದು. ಈಗ ನಿಮಗೆ ಫಸ್ಟ್ ಡೋಸ್ ಆಗಿದ ತಕ್ಷಣ ನಿಮಗೆ ರೋಗ ಲಕ್ಷಣಗಳು ಕಂಡಿದೆ, ನೀವು ಕೋವಿಡ್ ಪಾಸಿಟಿವ್ ಆಗಿಬಿಟ್ಟಿದ್ದೀರಾ, ಅಂಥದ್ರಲ್ಲಿ ಇದು ಸೆಕೆಂಡ್ ಡೋಸ್ ನೀವು 12 weeks ಆದಮೇಲೆ ತಗೋಬಹುದು. ಈಗ ಗರ್ಭಿಣಿಯವರಿಗೆ ಇಂಜೆಕ್ಷನ್ ತಗೊಳ್ಳೋದು ಇನ್ನೂ ಅದ್ರ ಬಗ್ಗೆ ಜಾಸ್ತಿ ಸ್ಟಡೀಸ್ ಬಂದಿಲ್ಲ. ಇನ್ನು ಅದ್ರ ಬಗ್ಗೆ ICMR ಗೈಡ್ಲೈನ್ಸ್ ಇನ್ನು ವೇಟಿಂಗ್ ಲಿಸ್ಟಲ್ಲಿ ಇದೆ. ಇನ್ನು ಲ್ಯಾಕ್ಟೇಟಿಂಗ್ ಮದರ್ಸ್ ಅಂದರೆ ಹಾಲು ಕುಡಿಸೋ ತಾಯಿಗಳು, ಅಂಥವರಿಗೆ ವ್ಯಾಕ್ಸಿನ್ ಬಗ್ಗೆ ಯಾವುದು ಕಾಂಟ್ರಾಇಂಡಿಕೇಶನ್ಸ್ ಇಲ್ಲ, ಎಲ್ಲರೂ ವ್ಯಾಕ್ಸಿನ್ಸ್ ತಗೋಬಹುದು. ಇನ್ನು ಬರೋದು ಮೂರನೇ ಸ್ಟೆಪ್ಸ್ ಏನಿದೆ ಅಂದರೆ ಕೋಮಾರ್ಬಿಡ್ ಜನ ಅಂದರೆ ಸಹ ಅಸ್ವಸ್ಥರು, ಡಯಾಬಿಟಿಸ್ ಇರ್ಬೋದು, BP ಇರ್ಬೋದು, ಕಿಡ್ನಿ ಪ್ರಾಬ್ಲಮ್ಸ್ ಇರೋರು ಇರ್ಬೋದು, ಹಾರ್ಟ್ ಡಿಸೀಸ್ ಇರೋರು ಇರ್ಬೋದು, ಸ್ಕಿನ್ ಲೀಷನ್ಸು, ಚರ್ಮ ರೋಗಗಳಿರೋರು, ಕನೆಕ್ಟಿವ್ ಟಿಶ್ಯೂ ಡಿಸಾರ್ಡರ್ಸ್ ಇರೋದು, ನ್ಯೂರಲ್ ಡಿಸಾರ್ಡರ್ಸ್ ಇರ್ಬೋದು, ಇಂಥದ್ದೆಲ್ಲ ಇದ್ದಾಗ ಇಂಥವರು ವ್ಯಾಕ್ಸಿನ್ ತಗೊಳ್ಳೋದು ತುಂಬ ಒಳ್ಳೆಯದು. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮಲ್ಲಿರೋದು ಕೋವಿಡ್ ಇನ್ಫೆಕ್ಷನ್ ಆಗಿದ ತಕ್ಷಣ, ಒನ್ಸ್ ಎಕ್ಸ್ಪೋಜರ್ ಆಗಿದ ತಕ್ಷಣ ಇದರಲ್ಲಿ ನಿಮಗೆ ಹೆಚ್ಚು ಜೀವಕ್ಕೆ ಅಪಾಯ ಆಗೋವಂಥದ್ದು ರೋಗ ಲಕ್ಷಣಗಳು ಕಾಣೋದಿಲ್ಲ, ಒಂದು ಮಾತು. ಎರಡನೇದು ಹಾಸ್ಪಿಟಲೈಸೇಷನ್ ಆಗೋದು ಸೀರಿಯಸ್ನೆಸ್ಸು ಆಗೋದಿಲ್ಲ, ನೀವು ಮನೆಯಲ್ಲೇ ಗುಣಮುಖ ಆಗ್ತೀರ. ಅದಕ್ಕೋಸ್ಕರ ದಯವಿಟ್ಟು ಫಾಲ್ಸ್ ವಿಡಿಯೋಗಳಿಗೆ, ಫೇಕ್ ನ್ಯೂಸ್ ಅದಕ್ಕೆಲ್ಲ ನೀವು ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೇನೆ. ಗೌರ್ಮೆಂಟಿಂದ ಏನು ಗೈಡ್ಲೈನ್ಸ್ ಕೊಡ್ತಾ ಇದ್ದಾರೆ ಅದರ ಬಗ್ಗೆ ಅರಿವು ತಿಳ್ಕೊಂಡ್ಬಿಟ್ಟು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ, ನಿಮ್ಮ ನಿಮ್ಮ ಆರೋಗ್ಯ ಕೇಂದ್ರದಲ್ಲಿ ವಯೋಮಿತಿ, ಏಜ್ ಲಿಮಿಟ್ಸ್ ಕೊಟ್ಟಿದ್ದಾರೆ, ಆ ಏಜ್ ಲಿಮಿಟ್ಸ್ ಅವರು ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಲಸಿಕೆ ಹಾಕಿಸ್ಕೊಳ್ಬೇಕು ಅಂತ ನಾನು ನಿಮ್ಮೆಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇನ್ನು ಚಿಕ್ಕ ಮಕ್ಕಳಿಗೆ ಬಿಲೋ 18 ಇಯರ್ಸು, ಅವರಿಗೆ ಇನ್ನು ವ್ಯಾಕ್ಸಿನ್ ಇನ್ನು ಬಂದಿಲ್ಲ. ಅವರಿಗೂ ಯಾವಾಗ ಗೌರ್ಮೆಂಟ್ ಅದನ್ನ ವ್ಯಾಕ್ಸಿನ್ ಹಾಕ್ಸ್ತಾ ಇದ್ದಾರೆ ಅನ್ನೋದಾಗ ಅದಕ್ಕೂ ದಯವಿಟ್ಟು ಹೋಗ್ಬಿಟ್ಟು ಮಕ್ಕಳಿಗೂ ಎಲ್ಲ ನೀವು ಹಾಕಿಸ್ಬೇಕು. ಮುಂದೆ 3rd wave ಬರೋದು ಸಂಭವ ಇರೋದ್ರಿಂದ ಈಗಲೇ ನೀವೆಲ್ಲ ಅದ್ರ ಬಗ್ಗೆನು ಪ್ರಿಪೇರ್ ಆಗಬೇಕು. ಮಕ್ಕಳಿಗೆ ಒಳ್ಳೆ ಆಹಾರ ಕೊಡಬೇಕು, ಇಮ್ಯುನಿಟಿ ಬೂಸ್ಟರ್ಸ್ ಕೊಡಿ. ನಿಮ್ಮ ಮಕ್ಕಳಲ್ಲಿ ಆಹಾರದಲ್ಲಿ ಕೊರತೆ ಬಂದರೆ ಕಬ್ಬಿನ ಅಂಶ ಅಂದರೆ ಕ್ಯಾಲ್ಶಿಯಂ, ಐರನ್ ತುಂಬ ಇಂಪಾರ್ಟೆಂಟ್ ಮಕ್ಕಳಿಗೆ. ಐರನ್ ಕಡಿಮೆ ಆದರೆ ಜಾಸ್ತಿ ಕಾಯಿಲೆಗಳು, ಇನ್ಫೆಕ್ಷನ್ ರೇಟ್ಸು ಮಕ್ಕಳಲ್ಲಿ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ನಿಮ್ಮ ಮಕ್ಕಳಿಗೆ ನೀವು ಮನೆಯಲ್ಲಿ ಸಿರಪ್ಸು, ಟ್ಯಾಬ್ಲೆಟ್ಸು ಕೊಡೋದು ಬೇಡ. ನೀವು ಮನೆಯಲ್ಲಿ ಪೌಷ್ಟಿಕವಾಗಿದ್ದ ಆಹಾರಗಳನ್ನು ಕೊಟ್ಟು ನಿಮ್ಮ ಮಕ್ಕಳಿಗೆ ನೀವು ಒಳ್ಳೆ ದೇಹ ದೃಢತೆಯನ್ನು ಸಂಪೂರ್ಣವಾಗಿ ಕೊಡಿ ಮಕ್ಕಳಿಗೆ. ಅಂದರೆ ನಾನು ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ, ನಿಮ್ಮಲ್ಲಿ ಸದೃಢವಾದ ದೇಹದಲ್ಲಿ ಸಬಲವಾದ ಮನಸ್ಸಿರುತ್ತೆ ಅಂತ ಒಂದು ಗಾದೆ ಮಾತಿದೆ. ಸೊ ಬಿಲ್ಡಪ್, ದೇಹ ಬಿಲ್ಡಪ್ ಮಾಡಿ, ಅದರಿಂದ ಶಕ್ತಿ ಬರುತ್ತೆ. ಆ ಶಕ್ತಿಯಿಂದ ರೋಗ ನಿರ್ವಹಣೆಯನ್ನು ಮಾಡೋಷ್ಟು ನಮ್ಮಲ್ಲಿ ಆ್ಯಂಟಿಬಾಡೀಸ್ ಪ್ರೊಡ್ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ನಾನು ನಿಮ್ಮಲ್ಲಿ ಅರಿವು ಮೂಡೋದಕ್ಕೆ ಇದು ವಿಡಿಯೋ ಮಾಡಿದ್ದೀನಿ. ಥ್ಯಾಂಕ್ ಯು.